Aura is the subtle manifestation of everything that you are. Aura andre neevagiro ellavugala ondu sookshma abhivyakti. Neevu obbara aura nodidre nimge spashtavagi avara daihika aarogya, manasika aarogya, karmada swarupa. Ondu reetili avara bhuta mattu vartamana. Avaru murkharagidre avara bhavishya kuda. Yes. Haudu. Neevu murkharagidre matra ನಾವು ನಿಮ್ಮ ಭವಿಷ್ಯನ ಹೇಳಬಹುದು, ಇಲ್ಲದಿದ್ರೆ ಬರೀ ನಿಮ್ಮ ಭೂತಕಾಲನ ಹೇಳಬಹುದು. ಹೌದು, ಹಾಗಾಗಿ ಅವರ ನಿಮ್ಮದೇ ಒಂದು ಅಭಿವ್ಯಕ್ತಿ, ನಿಮ್ಮ ಭೌತಿಕ ಶರೀರದಲ್ಲಿ ಒಂದು ಸೂಕ್ಷ್ಮ ಅಭಿವ್ಯಕ್ತಿ. ಅದನ್ನು ಶುದ್ಧವಾಗಿ ಇಟ್ಕೊಳ್ಳೋದು ಒಳ್ಳೆಯದು. ನಿಮ್ಮ ದೇಹನ ಶುದ್ಧವಾಗಿ ಇಟ್ಕೊಳ್ಳೋದು ಒಳ್ಳೇದಲ್ವಾ? ನಿಮಗೆ ಅದು ಅರ್ಥ ಆಗದಿದ್ದರೂ ನಿಮ್ಮ ಪಕ್ಕದಲ್ಲಿರೋರಿಗೆ ಗೊತ್ತಾಗುತ್ತೆ ಅದು ಒಳ್ಳೇದು ಅಂತ. ನಿಮ್ಮ ದೇಹನ ಶುದ್ಧವಾಗಿ ಇಟ್ಕೊಳ್ಳೋದು ಒಳ್ಳೇದು, ನಿಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳೋದು ಒಳ್ಳೇದು, ನೀವು ಅನ್ನೋ ಎಲ್ಲವನ್ನೂ ಶುದ್ಧವಾಗಿ ಇಟ್ಕೊಳ್ಳೋದು ಒಳ್ಳೇದು. ಯಾಕೆ ಅಂದರೆ ನಿಮಗೆ ಶುಚಿತ್ವನ ಕಲಿಸೋ ಪ್ರಯತ್ನ ಮಾಡ್ತಿಲ್ಲ. ನಾನು ಹೇಳ್ತಿರೋದು ಏನಂದರೆ, ನಾವು ಯಾವುದಕ್ಕಾದರೂ ಏನಾದರೂ ಮಾಡಬೇಕು ಅಂದರೆ ಮೊದಲನೇದಾಗಿ ಶುದ್ಧ ಮಾಡ್ತೀವಿ. ನೀವೇನನ್ನಾದರೂ ಹೆಚ್ಚಿನ ಸಾಧ್ಯತೆಗೆ ತಗೊಂಡು ಹೋಗೋಕ್ಕೆ ಬಯಸಿದರೆ ಮೊದಲನೇದಾಗಿ ಶುದ್ಧೀಕರಿಸಬೇಕು. ಶುದ್ಧೀಕರಣ ಮಾಡದೆ ಈಗ ಇರೋದಕ್ಕಿಂತ ಉತ್ತಮವಾದದ್ದನ್ನು ಮಾಡೋಕ್ಕಾಗಲ್ಲ. ಹಾಗಾಗಿ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಲಿಕ್ಕೆ ನಿಮಗೆ ಹಲವಾರು ವಿಧಾನಗಳನ್ನು ಹೇಳ್ಕೊಟ್ಟಿದ್ದೀವಿ. ಅಭ್ಯಾಸಗಳು, ಆಹಾರ, ಇದು ಅದು, ಹಲವಾರು ಅಂಶಗಳನ್ನು ನಿಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧವಾಗಿ ಇಡಲಿಕ್ಕೆ ಕಲಿಸಿದ್ದೀವಿ. ಅವರ ಒಂದು ಅಭಿವ್ಯಕ್ತಿ, ಅದು ತನ್ನಷ್ಟಕ್ಕೆ ಇರೋ ಉಪಸ್ಥಿತಿಯಲ್ಲ. ಆದರೆ ನೀವು ಸಾಧನೆ ಮಾಡ್ತಾ ಇದ್ದರೆ, ನಿಮ್ಮ ವ್ಯವಸ್ಥೆನ ಸುಧಾರಿಸ್ಕೊಳ್ತಾ ಇದ್ದರೆ, ನಿಮ್ಮ ನಿನ್ನೆಯ ಅಥವಾ 10 ವರ್ಷದ ಹಿಂದಿನ ಅಭಿವ್ಯಕ್ತಿ ಇನ್ನೂ ನಿಮ್ಮ ಸುತ್ತ ತೂಗಾಡ್ತಾ ನೀವೇನಾಗಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಆಗೋಕ್ಕೆ ಬಿಡದೇ ಇರಬಹುದು. ಹಾಗಾಗಿ ಅದನ್ನು ಶುದ್ಧ ಮಾಡಬಹುದು. ನೀವು ಗಮನಿಸಿದ್ದೀರಾ, ಶವರ್ ಆದ ಮೇಲೆ ಅಥವಾ ಭಾರತದಲ್ಲಿ ಹೇಳೋ ಹಾಗೆ ಸ್ನಾನ ಆದ ಮೇಲೆ, ಇದು ಮುಳುಗು ಹಾಕೋದಲ್ಲ, ನೀರನ್ನು ನಿಮ್ಮ ದೇಹದ ಮೇಲೆ ಸುರ್ಕೊಳ್ಳೋದು. ನೀರನ್ನು ನಿಮ್ಮ ದೇಹದ ಮೇಲೆ ಹರಿಲಿಕ್ಕೆ ಬಿಟ್ಟರೆ ನೀವು ಬರೀ ನಿಮ್ಮ ಭೌತಿಕ ದೇಹನ ಸ್ವಚ್ಛ ಮಾಡ್ತಿಲ್ಲ, ಅಂದರೆ ಕೇವಲ ನಿಮ್ಮ ಚರ್ಮನ ಸ್ವಚ್ಛಗೊಳಿಸ್ತಿಲ್ಲ, ಮತ್ತೊಂದು ಕೂಡ ಸ್ವಚ್ಛವಾಗುತ್ತೆ. ನೀವು ಬಹಳ ಸಿಟ್ಟು ಮತ್ತು ತಳಮಳದಲ್ಲಿ ಇದ್ದೀರಾ ಅಂದ್ಕೊಳ್ಳೋಣ, ನಿಮ್ಮೊಳಗೆ ಹೇಗೆ ಹೇಗೋ ಆಗ್ತಾ ಇದೆ, ನೀವು ಹೋಗಿ ಸ್ನಾನ ಮಾಡಿ ಹೊರಕ್ಕೆ ಬರ್ತೀರಾ ಅಷ್ಟೆ. ನಿಮಗೇನನ್ಸುತ್ತೆ, ಹಾ ಎಲ್ಲ ಅಸಂಬದ್ಧ ವಿಷಯಗಳು ತೊಳೆದುಕೊಂಡು ಹೋದವು. ಸ್ನಾನ ಅಂದರೆ ಬರೀ ನಿಮ್ಮ ದೇಹದ ಚರ್ಮನ ಸ್ವಚ್ಛ ಮಾಡಿಕೊಳ್ಳೋದಲ್ಲ, ನಿಮ್ಮ ಔರಾನೂ ಸ್ವಲ್ಪ ಮಟ್ಟಿಗೆ ಸ್ವಚ್ಛ ಮಾಡ್ಕೋಬಹುದು. ಯಾಕೆಂದರೆ ನೀವು ಯಾವುದನ್ನು ದೇಹ ಅಂತ ಕರೀತಿರೋ ಅದು ಪಂಚಭೂತಗಳ ಅಭಿವ್ಯಕ್ತಿ ಅಥವಾ ಲೀಲೆ. ಹಾಗಾಗಿ ನೀವು ನೀರಿನ ಸ್ನಾನ ಮಾಡಬಹುದು, ಹಾಗೆ ಗಾಳಿ ಸ್ನಾನ ಮಾಡಬಹುದು. ನೀವಿದನ್ನು ನೋಡಬೇಕು. ಒಂದು ವೇಳೆ ನಿಧಾನವಾಗಿ ತಂಗಾಳಿ ಬೀಸ್ತಾ ಇದ್ದರೆ ಹೀಗೆ ಹೋಗಿ ಅದರ ಮುಂದೆ ನಿಂತ್ಕೊಳ್ಳಿ, ತೆಳುವಾದ ಬಟ್ಟೆ ಹಾಕಿ ಸುಮ್ಮನೆ ಹೀಗೆ ನಿಂತ್ಕೊಳ್ಳಿ. ಸ್ವಲ್ಪ ಸಮಯ ಆದಮೇಲೆ ನಿಮಗೆ ಅನಿಸುತ್ತೆ. ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ? ನಿಮಗೆ ಶುದ್ಧವಾದ ಭಾವನೆ ಬರುತ್ತೆ, ನಿಮಗೆ ಪಾರದರ್ಶಕ ಅನುಭವ ಆಗುತ್ತೆ ಮತ್ತು ಹಾರಿ ಹೋಗಬೇಕು ಅನಿಸುತ್ತೆ. ಗಾಳಿ ಅದನ್ನು ಮಾಡಬಹುದು, ಅದು ಸರಿಯಾದ ವೇಗದಲ್ಲಿರಬೇಕಷ್ಟೆ. ಅದರ ಸ್ಪರ್ಶ, ತಾಪಮಾನ ಹಿತವಾಗಿದ್ದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ಗಾಳಿ ನಿಮ್ಮನ್ನು ಶುದ್ಧ ಮಾಡುತ್ತೆ. ಗಾಳಿ ಸ್ನಾನ, ನಾವು ನಿಮಗೆ ಮಣ್ಣಿನ ಸ್ನಾನನೂ ಮಾಡಿಸಬಹುದು. ನೀವು ಈಶಾ ರೆಜುವಿನೇಷನ್ಗೆ ಹೋದರೆ ನಿಮಗಲ್ಲಿ ಮಣ್ಣಿನ ಸ್ನಾನ ಮಾಡಿಸ್ತಾರೆ, ಅದೇ ಥರ ನಿಮಗೆ ಬೆಂಕಿ ಸ್ನಾನ ಮಾಡಿಸಬಹುದು. ಹಾಗಾಗಿ ದೇವಸ್ಥಾನದಲ್ಲಿ ಮಾಡೋದು ಬೆಂಕಿ ಸ್ನಾನ. ಯಾಕೆ ಅಂದರೆ ನಿಮಗೆ ಗೊತ್ತಲ್ಲ, ಅವಳು ಭೈರವಿ.
ನೀವು ಬೆಂಕಿ ಸ್ನಾನ ಮಾಡಿ, ಹಾಗೆ ನಿಮ್ಮ ದೇಹದ ಮೇಲೆ ಅದನ್ನು ಸುರ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ದೇಹದ ಔರಾನ ಒಂದು ನಿರ್ದಿಷ್ಟ ರೀತಿಯಲ್ಲಿ ಮುಟ್ಟಬೇಕು. ನಿಮ್ಮ ಔರಾದಲ್ಲಿ ಕೆಲವು ರೀತಿ ಆಕಾರಗಳು ಇರುತ್ತವೆ. ಆ ರೀತಿ ಆಕಾರಗಳಲ್ಲಿ ನೀವು ಬೆಂಕಿನ ಚಲಿಸಬೇಕು. ನೀವೇ ನೋಡ್ತೀರಿ, ಒಮ್ಮೆಲೆ ನಿಮ್ಮಲ್ಲಿ ಉಜ್ವಲತೆ ಮತ್ತು ಸ್ಪಷ್ಟತೆ ಅನುಭವ ಆಗುತ್ತೆ. ಭಾರತೀಯ ಮೂಲದಿಂದ ಬಂದಿರೋ ನಿಮಗೆ ಇದು ಗೊತ್ತೇ ಇದೆ. ನಿಮ್ಮ ಮನೆಗಳಲ್ಲಿ ನಿಮ್ಮ ಅಜ್ಜಿ ನಿಮ್ಮ ದೃಷ್ಟಿ ತೆಗೀತಿದ್ರು. ಔರಾ ಶುದ್ಧ ಮಾಡೋದು, ನಿಮ್ಮಲ್ಲಿ ಕೆಲವರ ಅಜ್ಜಿಯರಿಗೆ ಇದನ್ನು ಸರಿಯಾಗಿ ಮಾಡೋ ರೀತಿ ಗೊತ್ತಿತ್ತು. ಕೆಲವರಿಗೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ಹೇಗೋ ಮಾಡಿದರು. ಅದನ್ನು ಸರಿಯಾಗಿ ಮಾಡಿದರೆ ಅದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹೇಗೋ ಮಾಡಿದರೂ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡುತ್ತೆ. ಮಕ್ಕಳು ಅನಾರೋಗ್ಯದಿಂದ ಬಳಲೋದನ್ನು ಎಷ್ಟೋ ಸಲ ಜನ ಗಮನಿಸಿರಬಹುದು. ಸ್ವಲ್ಪ ಬೆಂಕಿ ಸ್ನಾನ ಮಾಡಿಸಿದರೆ ಅವರು ಕೂಡಲೇ ಆರಾಮಾಗುತ್ತಾರೆ. ಇದನ್ನು ನೋಡಿದ್ದೀರಾ? ಯಾಕೆ ಅಂದರೆ ಅದು ಬೆಂಕಿಯ ಸ್ನಾನ, ಮತ್ತದು ವ್ಯವಸ್ಥೆನ ಸರಿಪಡಿಸುತ್ತೆ. ಹಾಗಾಗಿ ಲಿಂಗಭೈರವಿಯಲ್ಲಿ ಮಾಡೋದು ಕ್ಲೇಶನಾಶನ ಕ್ರಿಯ. ಹಾಗಂದರೆ ಕಲ್ಮಶಗಳನ್ನು ನಾಶ ಮಾಡೋ ಪ್ರಕ್ರಿಯೆ, ಮತ್ತು ಇಂಗ್ಲೀಷ್ನಲ್ಲಿ ಆರಾ ಕ್ಲೆನ್ಸಿಂಗ್, ಆರಾದಲ್ಲಿರೋ ಕಲ್ಮಶಗಳನ್ನು ತೆಗೆದುಹಾಕೋದು. ಇದರಿಂದ ದೇಹ ಸರಿಯಾಗಿ ಉಸಿರಾಡುತ್ತೆ ಮತ್ತು ಒಳ್ಳೆ ಅನುಭವ ಆಗುತ್ತೆ. ಆರೋಗ್ಯ, ನೆಮ್ಮದಿ, ಮಾನಸಿಕ ಸಂತುಲನ ಎಲ್ಲ ದೃಷ್ಟಿಯಿಂದ. ಬೇವು, ಅವರು ನಿಮ್ಮ ಮೇಲೆ ಬೇವಿನ ಎಲೆನ ಮಾತ್ರ ಬಳಕೆ ಮಾಡಿರಬೇಕಲ್ಲ, ಅವರು ಕಡ್ಡಿನ ಕೂಡ ಉಪಯೋಗಿಸಬೇಕಿತ್ತು. ನಿಮಗೆ ಗೊತ್ತಲ್ಲ, ಬೇವಿನ ಬೆತ್ತ ಒಳ್ಳೆಯದು, ಅದು ಬಹಳ ಜನರನ್ನು ಬಡಿದೆಬ್ಬಿಸುತ್ತೆ. ಭಾರತದಲ್ಲಿ ನೀವು ಸ್ವಲ್ಪ ವಿಚಿತ್ರವಾಗಿ ವರ್ತಿಸಿದರೆ ದೆವ್ವ ಹಿಡ್ಕೊಂಡಿರೋ ಥರ ನಿಮ್ಮಲ್ಲಿರೋ ದೆವ್ವವನ್ನು ಹೊಡೆದೋಡ್ಸೋಕ್ಕೆ ಬೇವಿನ ಬೆತ್ತ ಬಳಸ್ತಾರೆ. ಬೇವು ಶುದ್ಧ ಮಾಡೋ ಒಳ್ಳೆ ಸಾಧನ. ಬೆಳಿಗ್ಗೆ ನೀವು ಬೇವಿನ ಉಂಡೆನ ತಿಂತಾ ಇದ್ದರೆ ನಿಮ್ಮ ಹೊಟ್ಟೆ ಸ್ವಚ್ಛ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ನಮ್ಮ ದೇಶದಲ್ಲಿ ಯಾವುದೇ ಥರದ ಸೋಂಕು ಬಂದರೆ ನಿಮ್ಮನ್ನು ಬೇವಿನ ಎಲೆಗಳ ಹಾಸಿಗೆ ಮೇಲೆ ಮಲಗಿಸ್ತಾರೆ. ಯಾಕೆಂದರೆ ಇದು ವ್ಯವಸ್ಥೆನ ಶುದ್ಧ ಮಾಡೋ ಉತ್ತಮವಾದ ವಸ್ತು ಮತ್ತು ಶಕ್ತಿ ಕೊಡೋ ಶ್ರೇಷ್ಠವಾದ ವಸ್ತು. ಹಾಗಾಗಿ ಬೇವಿನ ಎಲೆಯಲ್ಲಿ ಅಸಾಧಾರಣ ಔಷಧೀಯ ಗುಣಗಳಿವೆ ಮತ್ತು ಶಕ್ತಿಯುತವಾದ ಪ್ರಾಣಶಕ್ತಿಯ ಸಂವೇದನೆಗಳಿವೆ ಮತ್ತು ನಿಮ್ಮಲ್ಲಿರೋ ದೆವ್ವಾನ ಓಡಿಸುವಷ್ಟು ಕಹಿಯಾಗಿದೆ.